ಏನು ಕಡಿಮೆ ಆಗಿಲ್ಲ ತಾನೆ ನೋಡಿದ್ರ ನಿಮಗೋಸ್ಕರ ಎಷ್ಟು ಪ್ರೀತಿಯಿಂದ ಮಾಡಿದಿನಿ ನೀವು ನೋಡಿದ್ರೆ ನನ್ನ ಕಿಂಡಲ್ ಮಾಡ್ತಾ ಇದ್ದೀರಾ ಬನ್ನಿ ಪ್ಲೀಸ್ ನಮಗೋಸ್ಕರ ಸ್ವಲ್ಪನೇ ಸ್ವಲ್ಪ ತಿನ್ನಿ ಸರಿ ತುಳಸಿ ಸರಿ ನೀನೇನು ಫೀಲ್ ಮಾಡ್ಕೋಬೇಡ ನೀನು ಆಸೆಯಿಂದ ಕೇಳ್ತಾ ಇದೀಯಾ ಅಂತ ನಾನು ಸ್ವಲ್ಪ ರಿಸ್ಕ್ ತಗೋತೀನಿ ಹೋಗು ಬೇಗ ತಗೊಂಬ ಹೋಗು ಏ ಬಾರ ಪ್ರಕಾಶ ನಿನ್ನನ್ನೇ ನೋಡಬೇಕು ಅಂತ ಇದೆ ಬಾ ಕೂತ್ಕೋ ನಾನು ನೋಡೋದಾಗಿರ್ಲಿ ಇವತ್ತು ತಾರೀಕು ಎಷ್ಟು ಅಂತ ನಿನಗೆ ನೆನಪಿದೆಯಾ ಅದು ಏಯ್ ಬಂಗಾರಮ್ಮ ಹತ್ರ 50,000 ರೂಪಾಯಿ ದುಡ್ಡು ತಗೊಂಡು ಇವತ್ತು ಕೊಡ್ತೀನಿ ಅಂತ ಹೇಳಿದ್ಯಲ್ಲ ನೆನಪಿದೆಯಾ ಲವ್ ಮೊದಲನೇ ದಿನ ಆದ್ರೂ ಅಷ್ಟೇ ಕೊನೆ ದಿನ ಆದ್ರೂ ಅಷ್ಟೇ ನನಗಂತೂ ಈಗ ಫಿಲಂ ಬರೋ ಮೂಡಿಲ್ಲ ಸುಮ್ಮನೆ ಹೋಗಪ್ಪ ಲೂ ಇವತ್ತು ಬಿಟ್ರೆ ನೀ ಯಾವತ್ತು ಸಿನಿಮಾ ಕರೀತಿದ್ರಾ ಹೌದು ತುಳಸಿ ಯಾವುದು ಹಾಲಿವುಡ್ ಆರ್ ಆರ್ ಮೂವಿ ಅಂತೆ ಯೂನಿಕ್ ನನ್ನ ಕರೀತಾ ಇದ್ದಾನೆ ನಾನೀಗ ಸಿನಿಮಾ ನೋಡೋ ಮೂಡಲ್ಲಿ ಇದೀನ ಸಿನಿಮಾ ಹೆಸರೇನು ಅಂತ ಹೇಳಿದ್ರಿ ಬಂಗಾರಮ್ಮನ ತೆಲುಗು ಸಿನಿಮಾ ತರ ಇದೆ ಹೆಸರು ನಿಮ್ ಕಿವಿಗೆ ಬಿತ್ತ ಸಿಸ್ಟರ್ ಅದು ಹಾಲಿವುಡ್ ಅಲ್ಲಿ ಸಿನಿಮಾ ತೆಗೆದು ತೆಲುಗಲ್ಲಿ ಡಬ್ ಮಾಡಿ ಕನ್ನಡದಲ್ಲಿ ರಿಮೇಕ್ ಮಾಡ್ತಾ ಇದಾರೆ ಅಷ್ಟೇ 50,000 ರೂಪಾಯಿ ಅಂತ ಏನೋ ಹೇಳಿದ್ರಿ ಸಿನಿಮಾ ಬಜೆಟ್ಟಾ ಏನೋ ರಂಜಿತ್ 50,000 ಪೋಸ್ಟ್ ಆಗತ್ತಾ ಏಯ್ ಸುಮ್ನಿರ ನಾನು ಮಾತಾಡ್ತೀನಿ ಅದೆಲ್ಲ ಏನೂ ಇಲ್ಲ ತುಳಸಿ 50,000 ರೂಪಾಯಲ್ಲಿ ಶಾರ್ಟ್ ಮೂವಿ ಮಾತ್ರ ತೆಗೆಯೋದಕ್ಕೆ ಸಾಧ್ಯ ಇವನು ಅದನ್ನ ಹೇಳ್ತಾ ಇದ್ದಾನೆ ಹೌದೌದು ಮತ್ತೆ ಬಂಗಾರಮ್ಮ 50,000 ರೂಪಾಯಿ ಅಂತ ಅದು ಇದು ಅಂತ ಏನೋ ಹೇಳಿದ್ರಿ ನನ್ನನ್ನು ನೋಡಿದ ತಕ್ಷಣ ಹಾಲಿವುಡ್ ಸಿನಿಮಾ ಅಂತ ಅದೇನೋ ಮಾತು ಬದಲಾಯಿಸಿದ್ರಿ ಯಾರು ಬಂಗಾರಮ್ಮ ಯಂಗ್ ಕ್ಲಾಸ್ಮೇಟ್ ಏನಿದು ಇಬ್ರು ನನ್ನಿಂದ ಏನೋ ಮುಚ್ಚಿಟ್ಟು ಮಾತು ಬದಲಾಯಿಸ್ತಾ ಇದ್ದೀರಾ ಏನಿಲ್ಲ ತುಳಸಿ ಅವರು ಯಂಗ್ ಕ್ಲಾಸ್ಮೇಟ್ ಅವ್ರು ಇವಾಗ ನಮ್ಮ ಬ್ಯಾಂಕ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರ ಹೆಸರೇ ಬಂಗಾರಮ್ಮ ಮತ್ತೆ 50,000 ರೂಪಾಯಿ ಅಂತ ಹೇಳಿದ್ರಲ್ಲ ಅದೇನು ಒಳಗಿಂದ ಎಲ್ಲ ಕೇಳಿಸ್ಕೊಂಡ್ಬಿಟ್ಲ ಕತೆ ಮುಗೀತು ನಂದು ಲೈ ಪ್ರಕಾಶ ನಿನ್ಗೆ 50,000 ರೂಪಾಯಿ ಕೊಡ್ತೀನಿ ಅಂತ ಹೇಳದ್ನ ಇಲ್ವಲ್ಲ ನಾನು 50,000 ಅಂತ ಹೇಳೇ ಇಲ್ಲ ಅದು 50ನೇ ತಾರೀಕು ಬಂಗಾರಮ್ಮನ್ ವೆಡ್ಡಿಂಗ್ ಡೇ ಅಂತ ಹೇಳ್ದೆ 50ನೇ ತಾರೀಕ ಲೈ ಏನು ಓದ್ರತಾ ಇದೀಯಾ ಸಾರಿ ಕಣರಂಜಿತ್ ಅದು 5ನೇ ತಾರೀಕು ಬಂಗಾರಮ್ಮನ್ ವೆಡ್ಡಿಂಗ್ ಡೇ ಅಂತ ಹೇಳ್ದೆ ಅದನ್ನ ಇವನಿಗೆ ಹೇಳಕ್ ಕೇಳಿದ್ರು ಆದ್ರೆ ಟಂಗ್ ಸ್ಲಿಪ್ ಆಯ್ತು ಅಷ್ಟೇ ಏಯ್ ಟೈಮ್ ಸ್ಲಿಪ್ ಆಯ್ತು ತಾನೆ ನೀನೇನು ಚಿಂತೆ ಮಾಡಬೇಡ ಕಣೋ ಅದಕ್ಕೊಂದು ಸೂಪರ್ ಆಗಿರೋ ಮೆಡಿಷನ್ ನಮ್ಮನೇಲೇ ಇದೆ ತುಳಸಿ ನೀನ್ ಮಾಡಿರೋ ಈ ಕೇಸಿ ಬರ್ತ್ನ ತಂದ್ಕೊಡು ಅದನ್ ತಿಂದು ಇವನು ಎಲ್ಲ ಕಳ್ದೋಗ್ಬಿಡ್ಬೇಕು ಯಾಕೆ ನಾನ್ ಮಾಡಿರೋ ಕೇಸರಿ ಬಾತ್ ನಿಮ್ಗೆ ಮೆಡಿಸನ್ ತರ ಕಾಣತ್ತಾ ಅಯ್ಯೋ ಆಗಲ್ಲ ತುಳಸಿ ಸೂಪರ್ ಆಗಿದೆ ತನ್ ಸುಖನ ಇನ್ನೊಬ್ರು ಹಂಚ್ಕೋಬೇಕು ಅಂತ ಹೇಳ್ತಾರಲ್ಲ ಅದೇ ರೀತಿ ಇವನು ಕೇಸರಿ ಬಾತ್ ತಿಂದು ಖುಷಿ ಪಡ್ಲಿ ಹೋಗ್ ತುಳಸಿ ಹೋಗು ಬೇಗ ತಗೊಂಬ ಹ್ಮ್ ತರ್ತೀನಿ ತುಳಸಿ ಕೇಸರಿ ಬಾತ್ ಜೊತೆ ಪ್ರಕಾಶ್ ಗೆ ಕಾಫಿನು ತಗೊಂಬ ಆಯ್ತು ಹಾ ಕೇಸರಿ ಬಾತ್ ತಿಂದಿದ ತಕ್ಷಣ ಪ್ರಕಾಶ್ ಗೆ ಕಾಫಿ ಕುಡಿಯೋ ಅಭ್ಯಾಸ ಇದೆ ಏಯ್ ನಿನ್ ಕಣ್ಣಿಗೆ ನಾನು ಜೋಕರ್ ತರ ಕಾಣ್ತಾ ಇದೀನ ಲವ್ ನನ್ನ ಯಾಕ್ರೋ ಇಷ್ಟೊಂದು ಟಾರ್ಚರ್ ಮಾಡ್ತಾ ಇದೀರಾ ಲೈ ಪ್ಲೀಸ್ ಕಣೋ ಈ ವಿಷಯ ತುಳಸಿ ಗೊತ್ತಿಲ್ಲ ಏನ್ ಹೇಳ್ತಾ ಇದೀಯೋ ತುಳಸಿ ಹತ್ರ ಯಾಕೋ ಮುಚ್ಚಿಟ್ಟೆ ಬೇರೆ ಏನೋ ಮಾಡು ಅಂತೀಯ ಮೊದ್ಲೇ ಕೈಯಲ್ಲಿ ಕೆಲಸ ಇಲ್ಲ ದುಡ್ಗೆ ತುಂಬಾ ಕಷ್ಟ ಆಗಿದೆ ಕಣೋ ಇಂಥ ಪರಿಸ್ಥಿತಿಲಿ ಈ ವಿಷಯ ತುಳಸಿಗೆ ಏನಾದ್ರು ಗೊತ್ತಾದ್ರೆ ಅವಳು ತುಂಬಾ ಸಂಕಟ ಪಡ್ತಾಳೆ ಕಣೋ ಇವಾಗಷ್ಟೇ ನಮ್ಮನೇಲಿ ತಂಗಳಿ ಬೀಸೋದಕ್ಕೆ ಶುರು ಆಗಿದೆ ಸರಿ ಕಣ ಆದ್ರೆ ಬಂಗಾರಮ್ಮ ಕೇಳಿದ್ರೆ ನಾನೇನು ಹೇಳಿ ಲವ್ ಬರೀ ಒಂದ್ ಎರಡು ದಿನ ಟೈಮ್ ಕೇಳಿ ನೋಡೋ ಪ್ಲೀಸ್ ಏನ್ ಹೇಳ್ತಾ ಇದೀಯೋ ನೀನ್ ಅನ್ಕೊಂಡ್ರ ಹಾಗೆ ಅವಳು ಸಾಧಾರಣವಾದ ಹೆಂಗ್ಸಲ್ಲ ದೊಡ್ಡ ಬಜಾರಿ ಕಣ ನೀನ್ ದುಡ್ಡು ಕೊಡೋದೇನಾದ್ರೂ ಒಂದಿವಸ ಹೆಚ್ಚು ಕಡಿಮೆ ಮಾಡಿದ್ರು ಸೀದಾ ಮನೆಗೆ ಬಂದ್ಬಿಟ್ಟು ಜಗಳ ಮಾಡ್ಬಿಡ್ತಾಳೆ ಆಮೇಲೆ ನಿನ್ ಮಾನ ಮರ್ಯಾದಿ ಹರಜಾಗ್ಬಿಡುತ್ತ ಕಣ ಪ್ಲೀಸ್ ಕಣ ಒಂದಿನ ಮಟ್ಟಿಗೆ ಏನಾರು ಹೇಳಿ ಅವ್ರನ್ನ ಸಂಭಾಳಿಸೋದಕ್ಕಾಗೋದಿಲ್ವಾ ಒಂದಿನನ ಒಂದೇ ಒಂದ್ ನಿಮಿಷನ ಅವಳು ಸುಮ್ಮನಿರೋದಿಲ್ಲ ಇಲ್ಲಿಗೆ ಬಂದ್ಬಿಟ್ರೆ ಅವಳು ಮಾನ ಮರ್ಯಾದಿ ಹರಜಾಕ್ದೆ ಬಿಡಲ್ಲ ಕಣೋ ಅಯ್ಯೋ ಪ್ಲೀಸ್ ಕಣೋ ನೀನೇನಾರು ಮಾಡಿ ನನ್ನ ಮಾನನ ಕಾಪಾಡಬೇಕು ಕಣೋ ನಾಳೆ ನಾಳೆ ದೊಳಗಡೆ ಹೇಗಾದ್ರು ದುಡ್ಡಿಗೆ ಹೇರ್ಪಾಡು ಮಾಡ್ತೀನಿ ಪ್ಲೀಸ್ ಕಣೋ ಹೇಗಾದ್ರೂ ಮಾಡಿ ಅವ್ರ ಹತ್ರ ಮಾತಾಡೋ ಆಯ್ತು ಕಣೋ ನಾನು ಮಾತಾಡ್ತೀನಿ ಆದ್ರೆ ನನ್ನನ್ನು ಮೀರಿ ಇಲ್ಲಿ ಬಂದ್ರೆ
ಕಾಫಿ ತಗೊಳ್ಳಿ, ಕಾಫಿ ತಗೊಳ್ಳಿ ಪ್ರಕಾಶ್. ಥ್ಯಾಂಕ್ ಯು. ಆ ಪ್ರಕಾಶ, ಕೇಸರಿ ಬಾತ್ ತಿನ್ನೋಡು. ತುಳಸಿ ಅಡುಗೆಯಲ್ಲಿ ಸಖತ್ ಇಂಪ್ರೂವ್ಮೆಂಟ್ ಆಗಿದೆ. ಶುದ್ಧವಾದ ತುಪ್ಪ ಹಾಕಿ ಮಾಡಿದಾಳೆ, ಗಮ ಗಮ ಅಂತ ವಾಸನೆ ಬರ್ತಾ ಇದೆ. ರೀ, ನಿಮ್ಗೆ ಇನ್ನೊಂದ್ ಸ್ವಲ್ಪ ತಂದ್ಕೊಡ್ಲಾ? ಬೇಡ ತುಳಸಿ ಸಾಕು. ಏನೋ ಪ್ರಕಾಶ, ಹೇಗಿದೆ ಕೇಸರಿ ಬಾತು? ಚೆನ್ನಾಗಿದೆ, ಸೂಪರ್ ಸೂಪರ್. ಏನು ಮಾಡೋದು? ಏ ಮಕ್ಕಳ, ಇಲ್ಲಿ ಯಾಕ್ರ ಆಟ ಆಡ್ತಿದ್ರ? ಒಳಗಡೆ ಹೋಗಿ ಆಟ ಆಡ್ಕೊ, ಹೋಗಿ ಹೋಗಿ ಹೋಗಿ. ನಮಸ್ಕಾರ. ಏಯ್, ನೀನೇನೋ ಮಾಡ್ತಾ ಇದೀಯ ಇಲ್ಲಿ? ನಿಮಗೆಲ್ಲ ಗೋಡನ್ ಅಲ್ಲಿ ಇರೋದು ಕೇಳಿದ್ನಲ್ಲ, ಇಲ್ಲೇನ್ರ ಮಾಡ್ತಾ ಇದ್ದೀರಾ? ಯಜಮಾನ್ರೆ, ದೊಡ್ಡಣ್ಣವರು ಚಿಕ್ಕಣ್ಣವರು ಅಳಿಯಂದ್ರನ್ನ ಫಾಲೋ ಮಾಡೋ ಕೇಳಿದ್ದಾರೆ ಯಜಮಾನ್ರೆ. ಅಳಿಯಂದ್ರನ್ನ ಫಾಲೋ ಮಾಡೋದಕ್ಕೆ ಹೇಳಿದ್ರ? ಯಾಕ್ರೋ? ಗೊತ್ತಿಲ್ಲ ಯಜಮಾನ್ರೆ, ಅವರು ಡೈಲಿ ಎಲ್ಲಿ ಹೋಗ್ತಾರೆ, ಯಾರನ್ನು ನೋಡ್ತಾರೆ, ಏನ್ ಮಾತಾಡ್ತಾರೆ ಅಂತ ನೋಡ್ಕೊಂಡು ಬಂದು ಹೇಳಕ್ ಹೇಳಿದ್ದಾರೆ ಯಜಮಾನ್ರೆ. ಸರ್ಸೋ, ಏನ್ರಿ? ಶ್ಯಾಮ್ಲಾ ಮನೆಯಲ್ಲಿ ಏನಾದ್ರೂ ಸಮಸ್ಯೆ ಇದೆಯಾ? ಮಕ್ಕಳು ನಿನ್ನ ಹತ್ರ ಏನಾದ್ರೂ ಹೇಳಿದ್ರ? ಯಾಕ್ರಿ, ಏನಾಯ್ತು? ಏನು ಹೇಳಿಲ್ಲ. ಏಯ್, ಹಾಗಾದ್ರೆ ಅವ್ರು ಯಾಕೆ ಇವ್ರನ್ನ ಶ್ಯಾಮ್ಲಾ ಗಂಡನ ಫಾಲೋ ಮಾಡೋದಕ್ಕೆ ಹೇಳಿದ್ದಾರೆ? ಏಯ್, ನೀವೆಲ್ಲ ಹೋಗ್ರ, ನಾನು ನೋಡ್ಕೊತೀನಿ, ಹೋಗ್ರ. ಯಜಮಾನ್ರೆ, ಗೋಡನ್ಗೆ ಹೋಗೋದಾ? ಗೋಡನ್ ಹತ್ರ ಇರಿ, ವಿಚಾರಿಸ್ಕೊಂಬಂದು ನಾನೇ ಹೇಳ್ತೀನಿ, ಹೋಗ್ರ. ಸರಿ ಯಜಮಾನ್ರೆ. ಏಯ್ ಮನ್ರ. ಏಯ್ ಅಲ್ಲ ಕಣೆ, ಜನನ ಬಿಟ್ಟು ಫಾಲೋ ಮಾಡೋಷ್ಟು ಮಟ್ಟಿಗೆ ನಮ್ಮ ಅಳಿಯಂದ್ರೆ ಏನೇ ತಪ್ಪು ಮಾಡಿದ್ದಾರೆ? ಮಾವ, ತಪ್ಪು ಮಾಡೋಷ್ಟು ತಾಕತ್ತು ನಮ್ಮ ಅಳಿಯಂದ್ರಿಗೆ ಎಲ್ಲಿರುತ್ತೆ? ಏನೋ ಸೆಕ್ಯೂರಿಟಿಗೆ ಅಂತ ಹೇಳಿರ್ಬೇಕಷ್ಟೇ. ಏನು ಮಣ್ಣಾಂಗಟ್ಟಿ ಸೆಕ್ಯೂರಿಟಿ ನಮ್ಮ? ಅಲ್ಲ, ಇದು ಸೆಕ್ಯೂರಿಟಿ ಕೊಡ ಲಕ್ಷಣನ ಇದು? ಅಯ್ಯೋ, ಯಾಕ್ರಿ ಹಿಂಗ್ ಕೂಗಾಡ್ತೀರಾ? ಮಕ್ಳು ಬಂದ ಮೇಲೆ ಅವ್ರನ್ನ ಕೂಸಿ ಕೇಳೋಣ ಏನಾಯ್ತು ಅಂತ. ಮಾವ, ಊಟಕ್ ಟೈಮ್ ಆಯ್ತು, ಊಟ ಹಾಕೊಡ್ಲಾ? ನೀನ್ ನಡಿಯಮ್ಮ, ಅವರು ಬರ್ಲಿ, ಆಮೇಲೆ ಮಾಡಣ. ಸರಿ ಮಾವ. ಬೆಳಿಗ್ಗೆ ಬಂದು ಗೋಡನ್ ಹತ್ರ ನನ್ನ ಮೀಟ್ ಮಾಡೋ, ಇಡೋ ಫೋನ್ ಕೆಳಗಡೆ. ಬನ್ರಲ್ಲಿ. ಏನಪ್ಪ? ನೀವಿಬ್ರು ನಮ್ಮ ಗಜನ ಬಿಟ್ಟು ಅಳಿಯಂದ್ರನ್ನ ಫಾಲೋ ಮಾಡೋದಕ್ಕೆ ಹೇಳಿದ್ರ? ಹೌದಪ್ಪ. ಯಾಕೋ ನಮ್ಮ ಅಳಿಯಂದ್ರ ಏನ್ ತಪ್ಪು ಮಾಡಿದಾರೆ? ಗಜನ್ ಬಿಟ್ಟು ಯಾಕೋ ಫಾಲೋ ಮಾಡಿಸ್ತಾ ಇದ್ದೀರಾ? ಗಜನ್ ಬಿಟ್ಟು ಫಾಲೋ ಮಾಡಿದ್ರೆ ಅವ್ರು ಗೊತ್ತಾರೆ ನಮ್ಮ ಬಗ್ಗೆ ಏನೋ ತಿಳ್ಕೊಂತಾರ ಅವರು? ಅಪ್ಪ, ಇದನ್ನೆಲ್ಲ ನಿಮ್ಗೆ ಯಾರು ಹೇಳಿದ್ದು? ನೋಡೋ, ಕೇಳಿದಷ್ಟಕ್ಕೆ ಉತ್ತರ ಹೇಳು. ನೋಡ, ಕೈಯಲ್ಲಿ ಕಾಸಿಲ್ಲ ಅಂದ್ರು ಅವರು ನಮ್ಮ ಅಳಿಯಂದ್ರೆ ಕಣೋ ಯಾವತ್ತೂ ಸ್ವಾಭಿಮಾನ ಬಿಟ್ಟು ನಮ್ಮ ಮುಂದೆ ಕೈ ಚಾಚಿ ನಿಂತಿಲ್ಲ. ಅಂತ ಅಮಾಯಕನ ಮೇಲೆ ಜನನ ಬಿಟ್ಟು ಫಾಲೋ ಮಾಡಕ್ ಹೇಳಿದ್ಯಲ್ಲೋ. ಅಪ್ಪ, ಅವರು ನೀವ್ ಅಂದ್ಕೊಂಡಷ್ಟು ಅಮಾಯಕರ ಅಲ್ಲ. ಏನೋ ಹೇಳ್ತಾ ಇದ್ದೀರಾ ನೀವು? ಹೌದಪ್ಪ. ನೀನ್ ಸುಮ್ನ ಅಣ್ಣ, ಈ ವಿಷಯನ ಅಪ್ಪನ ಹತ್ರ ಮುಚ್ಚಿಡೋ ಸರಿ ಇಲ್ಲ. ಅಪ್ಪ, ಶ್ಯಾಮಲ ನಮ್ಮಲ್ಲಿದ್ದಷ್ಟು ಸಂತೋಷವಾಗಿ ಆ ಮನೇಲಿ ಇಲ್ಲಪ್ಪ. ಅವಳು ತುಂಬಾ ಸಂಕಟ ಅನುಭವಿಸ್ತಾ ಇದ್ದಾಳಪ್ಪ. ಏನೋ ಹೇಳ್ತಾ ಇದೀಯ ನೀನು? ನಮ್ಮ ಶ್ಯಾಮಲಾ ಆ ಮನೆಯಲ್ಲಿ ಸಂತೋಷವಾಗಿಲ್ವಾ? ಏಯ್, ನಡೀರೋ ಈಗ್ಲೇ ಹೋಗಿ ಅವರಿಬ್ಬರನ್ನ ತುಂಡು ತುಂಡಾಗಿ ಕತ್ತರಿಸಿ ಬಿಸಾಕ್ಬಿಡೋಣ. ಅಪ್ಪ, ತಾಳ್ಮೆ ತಾಳ್ಮೆಯಿಂದಿರಪ್ಪ. ಏನೋ ಏನೋ ತಾಳ್ಮೆಯಿಂದ ಇರೋದು? ನನ್ನ ಮಗಳು ಅವ್ರ ಮನೆಯಲ್ಲಿ ಸಂತೋಷವಾಗಿಲ್ಲ ಅಂದ್ಮೇಲೆ ಅವ್ರು ಯಾರು ಆ ಮನೆಯಲ್ಲಿ ನೆಮ್ಮದಿಯಿಂದ ಇರಬಾರ್ದು ಕಣೋ, ನೆಮ್ಮದಿಯಿಂದ ಇರಬಾರ್ದು. ನಾನು ಇದಕ್ಕೇನೆ ನಿಮ್ ಹತ್ರ ಏನು ಹೇಳಬಾರ್ದು ಅಂತಿದ್ದು. ಏಯ್, ನೀನ್ ಏನು ಹೇಳ್ಬೇಡ ಕಣೋ. ನನ್ನ ಮಗಳು ಆ ಮನೆಯಲ್ಲಿ ಸಂತೋಷವಾಗಿಲ್ಲ ಅಂದ್ಮೇಲೆ ಅದನ್ನ ನೋಡ್ಕೊಂಡು ನನ್ನ ಕೈಯಲ್ಲಿ ಸುಮ್ಮನೆ ಇರೋದಕ್ಕಾಗೋದಿಲ್ಲ ಕಣೋ.
ನನಗ್ ಬರ್ತಾ ಇರೋ ಕೋಪಕ್ಕೆ ಈಗ್ಲೇ ನಾನು ಅವ್ರ ಮನೆಗೆ ಹೋಗಿ ಅವ್ರ ಬಟ್ಟೆ ಬರೆ ಎಲ್ಲ ಹರಿದಾಕಿ ರೋಡಲ್ಲಿ ಬೆತ್ತಲೆ ಮೆರವಣಿಗೆ ಮಾಡಿಸ್ಬಿಡ್ತೀನಿ ನಾನು. ಆಗ್ಲೇ ಆಗ್ಲೇ ಕಣೋ, ನನಗ್ ಸಮಾಧಾನ ಆಗೋದು. ಯಾಕ್ರಿ ಇಷ್ಟೊಂದು ನೆಗಡಾಡ್ತಾ ಇದ್ದೀರಾ? ನನ್ಗೆ ರಕ್ತ ಕುದೀತಾ ಇದೆ ಕಣೆ. ರಕ್ತ ಕುದೀತಾ ಇದ್ರೆ ರೂಮ್ಗೆ ಹೋಗಿ ಎಸಿ ಹಾಕೊಂಡು ಮಲ್ಕೊಳ್ಳಿ. ಹುಡುಗರು ಇನ್ನು ಸರಿಯಾಗಿ ಏನು ಅಂತಾನೆ ಹೇಳಿಲ್ಲ, ಆಗ್ಲೇ ನಿಮ್ ರಕ್ತ ಕುದೀತಾ ಇದೆಯಾ? ಏ ಯೋಗಿ, ಅಳಿಯಂದ್ರ ಅಂತದ್ದೇನೋ ತಪ್ಪು ಮಾಡಿದ್ರು. ಕೇಳ್ತಾ ಇರೋದು ಹೇಳ್ರೋ. ಅಂತದವನೇನ್ ತಪ್ಪು ಮಾಡ್ದ ಅನ್ನೋದನ್ನ ಹೇಳಿ. ಅಪ್ಪ, ಶ್ಯಾಮಲ ಹತ್ರ ನಮ್ ಬಾವ ಸರಿಯಾಗಿ ನಡ್ಕೊಳ್ದಿಲ್ವಂತ, 24 ಗಂಟೆನೂ ಡೇ ಅಂಡ್ ನೈಟ್ ಅಂತ ಡ್ಯೂಟಿ ಮಾಡ್ಕೊಂಡಿರ್ತಾರಂತ. ಮನೆಗ್ ಬಂದ್ರು ತಂಗಿ ಹತ್ರ ಸರಿಯಾಗಿ ಮಾತಾಡ್ದಾನೆ, ಟಿವಿ ನೋಡ್ಕೊಂಡಿರ್ತಾರಂತಪ್ಪ. ನಿಮ್ಗೆ ತಲೆ ಕೆಟ್ಟಿದ್ಯೇನೋ, ಇದೆಲ್ಲ ಒಂದ್ ದೊಡ್ಡ ಸಮಸ್ಯೆನೋ. ಲೇ, ಪೊಲೀಸ್ ಅಂದ್ಮೇಲೆ 24 ಗಂಟೆನು ಡ್ಯೂಟಿ ಮಾಡ್ಬೇಕು ಕಣ್ರ. ಇಷ್ಟೇ ಸಮಸ್ಯೆ ಅಲ್ಲಪ್ಪ, ಮದುವೆ ಆದಾಗಿಂದ ಇದುವರೆಗೂ ಅವಳನ್ನ ಎಲ್ಲೂ ಕರ್ಕೊಂಡು ಹೋಗಿಲ್ಲ. ಕಾಶ್ಮೀರ್ಗೆ, ಕನ್ಯಾಕುಮಾರಿಗೆ ಹನಿಮೂನ್ ಕರ್ಕೊಂಡು ಹೋಗೋದಿರ್ಲಿ, ಹತ್ತಿರದಲ್ಲಿರೋ ದೇವಸ್ಥಾನಕ್ಕೂ ಕರ್ಕೊಂಡು ಹೋಗಿಲ್ಲ ಅಂತಪ್ಪ. ಅವ್ರ ಜೊತೆಲಿ ಶ್ಯಾಮ್ಲಾ ಒಂದು ಅಂಗಡಿ ಕೂಡ ಹೋಗಿಲ್ಲ ಅಂತಪ್ಪ. ಯೋಗಿ, ನೀನ್ ಹೇಳ್ತಾ ಇರೋದೆಲ್ಲ ಸತ್ಯ ತಾನೆ? ಹಾಗಾದ್ರೆ ಆ ಮನೆಯಲ್ಲಿ ನಮ್ಮ ಶ್ಯಾಮಲಾ ಜೈಲು ವಾಸ ಅನುಭವಿಸ್ತಾ ಇದ್ದಾಳೇನಾ? ಕರೆಕ್ಟ್ ಆಗಿ ಹೇಳ್ಬೇಕು ಅಂದ್ರೆ ಅದೇ ಅಪ್ಪ. ಹೇಯ್ ಹೇಯ್ ಸರ್ಸು, ಕೇಳಿಸ್ಕೊಂಡೇನೆ ನಿನ್ನ ಮಕ್ಳು ಹೇಳಿದ ಮಾತನ್ನ? ಈ ಕರ್ಮಕ್ಕ ನನ್ನ ಮಗಳನ್ನ ಇಷ್ಟೊಂದು ಚೆನ್ನಾಗಿ ಸಾಕಿ ಆ ಅಯೋಗ್ಯನ ಕೊಟ್ಟು ಮದುವೆ ಮಾಡಿದ್ದು. ಅಪ್ಪ, ಶ್ಯಾಮಳ ಸಂತೋಷವಾಗಿಲ್ಲ ಅಂತ ನಿಮ್ಗೇನಾದ್ರೂ ಗೊತ್ತಾದ್ರೆ ನೀವು ಕೋಪದಲ್ಲಿ ಅಳಿಯಂದ್ರಿಗೆ ಏನಾದ್ರೂ ಮಾಡ್ತೀರಾ ಅಂತ ನಾನು ಭಯ ಬಿದ್ದು ನಿಮ್ಗೇನು ಹೇಳಿಲ್ಲಪ್ಪ. ಏಯ್, ಬುದ್ಧಿ ಇಲ್ಲದೆ ಮಾತಾಡ್ಬೇಡ್ರು. ನಿಮ್ಮ ಒಡ ಹುಟ್ಟಿದ ತಂಗಿ ಅಲ್ಲಿ ಕಷ್ಟ ಪಡ್ತಿದ್ದಾಳೆ ಅಂದ್ಮೇಲೆ ಅದನ್ನು ನೋಡ್ಕೊಂಡು ಸುಮ್ಮನೆ ಇರ್ಬೇಕಾ? ಏಯ್, ನನಗೆ ವಿಷಯ ಗೊತ್ತಾಗೋದಕ್ಕಿಂತ ಮುಂಚೆ ನೀವೇ ಅಲ್ಲಿ ಹೋಗಿ ಅವನ ಕೈಕಾಲನ್ನ ತುಂಡರಿಸ್ಬಿಡ್ಬೇಕಾಗಿತ್ತು. ರೀ, ಏನ್ ಮಾತಾಡ್ತಾ ಇದ್ದೀರಾ? ಬುದ್ಧಿ ನೆಟ್ಟಗಿದ್ಯಾ ನಿಮ್ಗೆ? ಮಾತ್ ಮಾತ್ಗೂ ಕತ್ತರಿಸಿ ಕತ್ತರಿಸಿ ತುಂಡ್ ಮಾಡ್ಬಿಡ್ತೀನಿ ಅಂದ್ರೆ ನನ್ ಮಗಳು ಜೀವನ ಮುಂದೆ ಏನಾಗುತ್ತೆ ರೀ? ನಾವು ಅವಸರ ಪಟ್ಬಿಟ್ಟವಪ್ಪ, ಶ್ಯಾಮಲ ಹೇಳಿದ್ಲಂತ ವಿಚಾರಿಸ್ತೆ ಹೋಗಿ ಹೋಗಿ ಅವನು ಕೊಟ್ಟು ಮದ್ವೆ ಮಾಡ್ಬಿಟ್ವಪ್ಪ. ನನಗೆ ಗೊತ್ತಿತ್ತು ಕಣ್ರಿ, ಮೊದ್ಲೇ ಅವಳು ನಮ್ಮ ಹತ್ರ ನಗ್ನಗ್ತಾ ಮಾತಾಡಿದ್ರು, ಅವಳು ಸಂತೋಷಗಿಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿತ್ತು. ಅವತ್ತು ನಾವು ಹೋದಾಗ ಅವಳು ಹತ್ಕೊಂಡು ಬಂದ್ಲು, ಕೇಳಿದಕ್ಕೆ ತಮಾಷೆಗೆ ಅಮ್ಮ ಈ ತರ ಆ ತರ ಅಂತ ಸಂಭಾಳಿಸ್ಬಿಟ್ಲು. ಅವಳಿಗೆ ಹೇಳ್ಕೊಳಕ್ ಆಗದೇ ಇರೋ ಅಂತ ನೋವಿದೆ ಅಂತ ನನಗೂ ಅನ್ಸುತ್ತೆ. ಏಯ್, ಬುದ್ಧಿ ಕೆಟ್ಟೋಳೆ, ಆ ಮನೇಲಿ ಏನೋ ಸಮಸ್ಯೆ ಇದೆ, ಏನೋ ಸರಿ ಇಲ್ಲ ಅಂತ ನಿನಗೆ ಗೊತ್ತಾಯ್ತು ತಾನೆ? ಆಗ್ಲೇ ಯಾಕೆ ನೀನು ನನ್ಗೆ ಹೇಳಿಲ್ಲ? ಏಯ್, ಅವಳು ಸುಮ್ಸುಮ್ನೆ ಹತ್ಲು ಅಂತ ಹೇಳಿದನ್ ಕೇಳ್ಕೊಂಡು ಬಂದ್ಬಿಟ್ಟೆ ಕಣೆ. ಇಲ್ಲೇ ಹೋಗಿದ್ರೆ ನನಗ್ ಬರ್ತಾ ಇದ್ದಿದ್ ಕೋಪಕ್ಕೆ ಆಗತ್ತೆ ಆ ಮನೇಲಿ ಇರೋರ್ನೆಲ್ಲ ಕತ್ತಿಸ್ಕಿ ಸಾಯಿಸ್ಬಿಡ್ತಾ ಇದೆ ಕಣೆ. ಸಾಕು, ಸುಮ್ನೆ ಇರಿ. ಯಾವಾಗ ನೋಡಿದ್ರು ಪ್ರಾಣ ತೆಗಿತೀನಿ, ಕಾಲ್ ಮುರಿತೀನಿ, ಮೂಳೆ ಮುರಿತೀನಿ ಅಂತೀರಾ. ಅವನು ಹೊಡೆದ್ರೆ ನೋವಾಗದ್ ಯಾರಿಗೆ? ನಮ್ ಮಗಳೇ ರೀ ಅಳೋದು. ಇದು ನಮ್ ಮಗಳ ಜೀವನದ ಪ್ರಶ್ನೆ ರೀ. ಇದನ್ನ ಕಟ್ಟೆ ಪಂಚಾಯತಿ ಮಾಡ್ಬೇಡಿ. ನಿಮಗೆ ಇಷ್ಟ ಬಂದಾಗ ಮಾಡ್ಬೇಕು ಅಂದ್ರೆ ನಾನ್ ಸುಮ್ನೆ ಇರೋದಿಲ್ಲ. ಸರಿ, ಈಗ ನಾನು ಏನ್ ಮಾಡ್ಬೇಕು ಅನ್ನೋದನ್ನಾದ್ರೂ ಹೇಳು. ನೋಡ್ರಿ, ಅವನು ಒಳ್ಳೆಯವನೋ ಕೆಟ್ಟವನೋ ಅವನನ್ನ ಇಷ್ಟಪಟ್ಟು ಮದ್ವೆ ಆಗಿದ್ದಾಳೆ. ಇವತ್ತು ಒಟ್ಟಿಗೆ ಇದ್ರು ಇಲ್ದೆ ಇದ್ರು ನಾಳೆ ಸಂತೋಷವಾಗಿ ಒಟ್ಟಿಗೆ ಸಂಸಾರ ಮಾಡ್ಬೇಕಾದವರು ಅವರು. ನನಗ್ ಗೊತ್ತಿರೋ ಮಟ್ಟಿಗೆ ಅವರಿಬ್ರು ಮಧ್ಯೆ ಅಂತ ದೊಡ್ಡ ಸಮಸ್ಯೆ ಏನು ಇಲ್ಲ ರೀ. ಅತ್ತೆ ಮಾವ ನಾದ್ನಿ ಜೊತೆ ಸಂತೋಷವಾಗಿರೋದನ್ನ ನಾನೇ ನೋಡಿದೀನ್ರಿ. ಹಾಗಿರುವಾಗ ಗಂಡನ್ ಜೊತೆ ಸಂತೋಷವಾಗಿರಲ್ವಾ? ಎಲ್ರು ಒಟ್ಟಿಗೆ ಇರೋ ಕುಟುಂಬದಲ್ಲಿ ಇಂಥ ಸಣ್ಣ ಪುಟ್ಟ ಸಮಸ್ಯೆ ಇದ್ದೇ ಇರುತ್ತೆ. ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಇರ್ಬೇಕು ಅಷ್ಟೇ.
ಸರಿಸು. ನೀನು ಹೇಳೋ ಹಾಗೆ ಎಲ್ಲರೂ ಒಟ್ಟಿಗೆ ಇದ್ರೆ ಸಮಸ್ಯೆ ಅಂತೀಯ. ನನಗೇನೋ ಹಂಗೆ ಅನಿಸ್ತಾ ಇದೆ. ಹಾಗಾದ್ರೆ ಚಿಂತೆ ಬಿಡು. ನೋಡು, ನಾಳೆನೆ ಅತ್ತೆ ಮಾವ ನಾದಿನಿ ಮೂರ್ ಜನನು ನಾರ್ತ್ ಇಂಡಿಯಾದಲ್ಲಿ ಪರ್ಮನೆಂಟ್ ಆಗಿ ಒಂದು ಮನೆ ಮಾಡಿ ಸೆಟಲ್ ಮಾಡಿಸ್ಬಿಡ್ತೀನಿ. ಅಯ್ಯೋ, ಏನ್ರಿ ಇದು ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಿದ್ದೀರಾ? ನೀವು ಬೇಕಾದ್ರೆ ಅತ್ತೆ ಮಾವನ ಹೊರಗಾಗ್ತೀನಿ ಅಂತ ಹೇಳಿ ನೋಡಿ, ನಿಮ್ ಮಗಳು ಒಪ್ಕೋತಾಳ ಅಂತ. ಇದೊಳ್ಳೆ ಚೆನ್ನಾಗೈತಲ್ಲ, ಒಪ್ಲೇಬೇಕು. ನೀನ್ ತಾನೇ ಹೇಳ್ತಾ ಇರೋದು ಇದನ್ನೆಲ್ಲ. ನಾನು ಹಾಗೆ ಹೇಳದ್ನ? ಅಯ್ಯ, ಸ್ವಲ್ಪ ದಿನ ಗಂಡ ಹೆಂಡತಿ ಬೇರೆ ಇರ್ಲಿ ಅಂತ ಹೇಳ್ದೆ. ಇಲ್ ನೋಡ್ರಿ, ಅವರಿಬ್ರನ್ನ ಅವಳ ಅಕ್ಕನ ಮನೆಗೆ ಕಳ್ಸ್ಬಿಡೋಣ. ಹೋದ್ವಾರ ವಿಶ್ವ ಬಂದಾಗ ನಮ್ಮನೆ ಕಳ್ಸಿ ಅಂತ ಹೇಳಿಲ್ವಾ? ಹೌದಲ್ವ, ಹಂಗಾದ್ರೆ ನೀನ್ ಹೇಳೋ ತರ ಇವರಿಬ್ರು ವಿಶ್ವ ಮನೆ ಕಳ್ಸ್ಬಿಟ್ರೆ ಸರೋಗ್ತಾರೆ ಅಂತೀಯ? ರೀ, ನಿಮ್ ಹತ್ರ ಎಲ್ಲಾನು ಬಿಡಿಸಿ ಹೇಳಕ್ ಆಗಲ್ಲ. ಗಂಡ ಹೆಂಡತಿ ಮಧ್ಯ ಹೊಸದಾಗ ಮದ್ವೆ ಆದಾಗ ಇದೆಲ್ಲ ಇದ್ದೇ ಇರುತ್ತೆ. ಇದಕ್ಕೆ ಇದೇ ಕಾರಣ ಆಗಿರುತ್ತೆ, ಅರ್ಥ ಆಯ್ತಾ? ಸ್ವಲ್ಪ ದಿನ ಅವರು ಸಂತೋಷವಾಗಿ ಸುತ್ಕೊಂಡ್ ಬಂದ್ರೆ ಎಲ್ಲ ಸರಿ ಹೋಗುತ್ತೆ, ಗೊತ್ತಾಯ್ತಾ? ಸರಿ ಬಿಡು, ನೀನ್ ಹೇಳೋದು ಒಂಥರ ಸರಿಯಾಗಿ ಇದೆ. ನೀನೇನು ಯೋಚನೆ ಮಾಡ್ಬೇಡ, ಅದಕ್ಕೆಲ್ಲ ನಾನು ವ್ಯವಸ್ಥೆ ಮಾಡ್ತೀನಿ. ಕೆಲಸ ನೋಡ್ಕೊಂಡು ಹೋಗಿ. ಬಂದ್ರೆ ಏ, ನೀವು ಕೆಲಸ ನೋಡೋರು. ಸರಿ ಅಮ್ಮ. ಐವತ್ತು ಸಾವಿರ ರೂಪಾಯ, ಅದನ್ನು ಎರಡು ಮೂರು ಗಂಟೆ ಚಾನ್ಸ ಇಲ್ಲ ಬಿಡು ಮಗ. ಹೇಳೋದು ಈಸಿ ಮಗ, ಅದು ಅರೇಂಜ್ ಮಾಡೋದಿದೆಯಲ್ಲ ತುಂಬ ಕಷ್ಟ. ಲವ್ ಲವ್ ಲವ್, ಒಂದು 50,000 ರೂಪಾಯಿ ನಿನ್ನಿಂದ ರೆಡಿ ಮಾಡೋದಕ್ಕೆ ಆಗೋದಿಲ್ವೇನೋ? ಏನೋ 50,000 ರೂಪಾಯಿ ಅಂತ ಅಷ್ಟು ಈಸಿಯಾಗಿ ಹೇಳ್ತಾ, 50,000 ರೂಪಾಯಿ ಅಂತ ತೂಕವಾಗಿ ಹೇಳು. ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂದ ಕ್ಷಣಕ್ಕೆ 50,000 ರೂಪಾಯಿ ನಿಮಗೆ ಚಿಲ್ಲರೆ ಅಮೌಂಟ್ ಆಗ್ಬಿಡ್ತಾ? ಲವ್, ಎಲ್ಲ ಕಡೆನೂ ಅಲ್ದು ಅಲ್ದು ಕೊನೆಗೆ ನಾನು ನಿನ್ನ ಹತ್ರ ಬಂದಿದ್ದೀನಿ ಕಣೋ. ನನ್ನ ಕಷ್ಟ ಅರ್ಥ ಮಾಡ್ಕೊಂಡು ಸ್ವಲ್ಪ ಹೆಲ್ಪ್ ಮಾಡೋ ಪ್ಲೀಸ್ ಕಣೋ. ನಿನ್ನ ಕಷ್ಟ ಅರ್ಥ ಆಗುತ್ತೆ ಮಗ, ಏನ್ ಮಾಡೋದು, ನನ್ನ ಹತ್ರ ದುಡ್ಡಿಲ್ವಲ್ಲ. ಲವ್, ನಿನ್ ಕೈಲಿ ಆಗುತ್ತೆ ಕಣೋ, ಸ್ವಲ್ಪ ಟ್ರೈ ಮಾಡೋ. ಲೋ ಆನಂದ, ಏನೋ ಯೋಚನೆ ಮಾಡ್ತಾ ಇದೀಯಾ? ನಾನು ದುಡ್ಡಿಗೋಸ್ಕರ ಪಟ್ಟಿದ್ದ ಕಷ್ಟನೆಲ್ಲ ನಿನ್ನ ಹತ್ರ ಹೇಳಿದ್ದೀನಿ ತಾನೇ? ನಾನು ಯಾವತ್ತಾದರೂ ನಿನ್ನ ಹತ್ರ ದುಡ್ಡು ಕೇಳಿದ್ದೀನಾ? ನಮ್ಮ ಮಾವನ ಹತ್ರ ಸುಮ್ಮನೆ ಸಾಲ ತಗೊಂಡು ನನ್ನ ಮಾನ ಮರೆಯದೆಲ್ಲ ಹೊರಟೋಯ್ತು ಕಣೋ. ಅದನ್ನ ನೆನೆಸ್ಕೊಂಡ್ರೆ ನನಗೆ ತುಂಬ ನೋವಾಗ್ತಾ ಇದೆ ಕಣೋ. ಲವ್, ಪ್ಲೀಸ್ ಕಣೋ, ಇದೊಂದ್ಸಲ ನಾನು ತಪ್ಪಿಸ್ಕೊಂಬಿಟ್ರೆ ಇನ್ಮೇಲೆ ದುಡ್ಡಿನ ವಿಷಯದಲ್ಲಿ ನಾನು ತುಂಬ ಕರೆಕ್ಟಾಗೇ ಇರ್ತೀನಿ. ಪ್ಲೀಸ್ ಕಣೋ, ಪ್ಲೀಸ್ ಏನಾದ್ರು ಹೆಲ್ಪ್ ಮಾಡೋ. ಅಯ್ಯೋ, ನಿನ್ನ ನೋಡಿದ್ರೆ ಪಾಪ ಅನ್ಸುತ್ತೆ ಮಗ. ಪಾಪ, ಕೆಲಸ ಬೇರೆ ಇಲ್ಲ, ಮನೆಯಲ್ಲಿ ತುಂಬ ಕಷ್ಟ. ಮಾವನ ಮನೇಲಿ ಏನಾದ್ರು ಕೇಳೋಣ ಅಂದರೆ ಅವರೇ ನಿನಗೆ ಅವಮಾನ ಮಾಡಿ ಕಳಿಸಿದ್ದಾರೆ. ಸಾರಿ ಕಣೋ. ಮಗ, ಲೈಫಲ್ಲಿ ನೀನು ಸ್ವಲ್ಪ ಬುದ್ಧಿವಂತಿಕೆಯಿಂದ ನಡ್ಕೋಬೇಕಾಗಿತ್ತು ಕಣೋ. ಹೌದು ಕಣೋ, ದುಡ್ಡಿನ ವಿಷಯದಲ್ಲಿ ನಾನು ಸ್ವಲ್ಪ ಕೇರ್ಲೆಸ್ ಆಗಿದ್ದೆ. ಹಾಂ, ನಾನು ಇಲ್ಲ ಅಂತ ಹೇಳ್ತಿಲ್ಲ, ಈಗ ಅದನ್ನು ಹೇಗೆ ಸರಿ ಮಾಡೋದಂತ ಹೇಳೋ. ಆಯಿತು ಬಿಡು. ನಿಮ್ಮ ಮಾವನ ಮನೆಯವರು ಯಾಕೋ ಆ ರೀತಿ ಆಡ್ತಾರೆ? ನಿನಗೋಸ್ಕರ ಜಿಜ್ಬಿ ಒಂದು 4,00,000 ರೂಪಾಯಿ ಕೊಡೋಕ್ಕಾಗೋದಿಲ್ವೇನ? ನನ್ನ ಮಾವನ ಮನೆಯವ್ರು ನೋಡ, ಈ ಬ್ರಾಸ್ಲೆಟ್ ಕೊಟ್ಟಿದ್ದು ಅವ್ರೆ, ಈ ಚೈನ್ ಕೊಟ್ಟಿರೋದು ಅವ್ರೆ, ಉಂಗುರಿಗೆ ಬೆಜ್ಜಾನ್ ಬಿದ್ದಿದೆ, ಕೆಜಿ ಗಟ್ಟಲೆ ಚಿನ್ನ, ಬೇಕಾದಷ್ಟು ದುಡ್ಡು, ಮನೆ, ಕಾರು, ಬೈಕು, ವಾಷಿಂಗ್ ಮಿಷಿನು, ಫ್ರಿಡ್ಜು, ಏನು ಕೇಳ್ತೀಯ? ರೇಷನ್ ಸಾಮಾನಿಂದ ಹಿಡಿದು ಸೋಪು, ಗ್ಯಾಸು ಎಲ್ಲ ಅವ್ರದೇ ಖರ್ಚು. ಇಷ್ಟೆಲ್ಲ ಯಾಕೆ ಮಾಡ್ತಾರೆ ಹೇಳೋ? ಅವ್ರ ಹುಡುಗಿನ ನಾವು ಚೆನ್ನಾಗಿ ನೋಡ್ಕೊಳ್ಳಿ ಅಂತ. ಛೇ ಛೇ, ನಿನ್ನಾಗೆ ನಿರೀಕ್ಷೆ ಮಾಡೋದು ತಪ್ಪು. ತುಳಸಿ ಅವ್ರ ಅಪ್ಪನ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತಲ್ವಾ? ಮೊದಲೇ ಅವರು ತುಂಬ ಕಷ್ಟದಲ್ಲಿದ್ದಾರೆ. ಹ್ಮ್, ಗೊತ್ತು ತಾನೇ ಅವ್ರ ಕಷ್ಟದಲ್ಲಿದ್ದಾರೆ ಅಂತ ನಿಂಗೆ ಗೊತ್ತು ತಾನೇ? ಮತ್ತೆ ಅಕ್ಕಪ್ಪ ಆ ಹುಡುಗಿನ ಮದುವೆ ಆಗ್ಬೇಕಾಗಿತ್ತು. ನೀನು ಮದುವೆಗೆ ಮುಂಚೆನೆ ಬ್ರೈನ್ ಶಾರ್ಪ್ ಆಗಿ ಯೂಸ್ ಮಾಡಿ ನಮ್ಮ ಫ್ಯೂಚರ್ಗೆ ಹೇಗೆ ಹೆಲ್ಪ್ ಆಗುತ್ತೋ ಅಂತ ಹುಡುಗಿನ ಮದುವೆ ಆಗ್ಬೇಕಾಗಿತ್ತು. ಅಪ್ಪ ಅಲೋ, ನಾನು ನಿನ್ನ ಹತ್ರ ಅಡ್ವೈಸ್ ಕೇಳೋದಕ್ಕೆ ಬಂದಿಲ್ಲ ಅಪ್ಪ. ನನಗೀಗ ಅರ್ಜೆಂಟಾಗಿ ದುಡ್ಡು ಬೇಕು, ಅದಕ್ಕೆ ಏರ್ಪಾಡು ಮಾಡು ಅಂತ ನಿನ್ನ ಹತ್ರ ಕೇಳ್ತಿದ್ದೀನಿ. ಹಾಂ ಹೌದು ಕಣ, ಉದ್ಧಾರ ಆಗಲಿ ಅಂತ 4 ಒಳ್ಳೆ ಮಾತಾಡಿದ್ರೆ ನನ್ನ ಟಾಪಿಕ್ಗೆ ಚೇಂಜ್ ಮಾಡ್ಬಿಡ್ತೀಯಾ? ಲವ್, ಫ್ಯೂಚರ್ ಬಗ್ಗೆ ಆಮೇಲೆ ಮಾತಾಡೋಣ ಕಣ, ಮೊದಲು ದುಡ್ಡಿಗೆ ವ್ಯವಸ್ಥೆ ಆಗಬೇಕು. ನೀನು ಅದ್ರ ಬಗ್ಗೆ ಮಾತಾಡು. ನನಗೆ ಅರ್ಜೆಂಟಾಗಿ ದುಡ್ಡು ಬೇಕು ಅಂದರೆ ನಾನು ಯಾಕೋ ಮಾವನ ಮನೆಗೋ ಅಥವಾ ನೆಂಟ್ರ ಮನೆಗೆ ಹೋಗ್ಬೇಕು? ನೀನು, ಗಣೇಶ, ಪ್ರಕಾಶ
ನೀವೆಲ್ಲ ಫ್ರೆಂಡ್ಸು ಅಂತ ಇದ್ಮೇಲೆ ನನ್ನ ಕಷ್ಟ ಬಂದಾಗ ನೀವು ತಾನೇ ಹೆಲ್ಪ್ ಮಾಡಬೇಕು. ಅದು ಆಗಲ್ಲ ಅಂತ ಹೇಳಕ್ಕಾಗ್ತಾ ಇಲ್ಲ. ಮತ್ತಿನ್ನೇನು, ಹೇಗಾದ್ರೂ ಮಾಡಿ ದುಡ್ಡು ವ್ಯವಸ್ಥೆ ಮಾಡು. ನೋಡೋ, ನೀನು ಮನಸ್ಸು ಮಾಡಿದ್ರೆ 1 ಅವರಲ್ಲಿ ದುಡ್ಡನ್ನ ರೆಡಿ ಮಾಡ್ಬೋದು. ಪ್ಲೀಸ್ ಕಣೋ, ರೆಡಿ ಮಾಡೋ.